ಚುನಾವಣೆ ಸಂದರ್ಭದಲ್ಲಿ ಓಟ್ ಪಡೆಯುವ ಉದ್ದೇಶದಿಂದಲೇ ತುರಾತುರಿಯಲ್ಲಿ ಕೈಗೊಳ್ಳಲಾಗಿದ್ದ ರಸ್ತೆ ಕಾಮಗಾರಿಗಾಗಿ ಅತ್ಯಂತ ಕಳಪೆ ಮಟ್ಟದಿಂದ ಕೂಡಿದ್ದು ಚುನಾವಣೆ ಮುಗಿದು 3-4 ತಿಂಗಳಿನಲ್ಲೇ ರಸ್ತೆ ಸಂಪೂರ್ಣ ಕಿತ್ತು ಹೋಗಿದೆ ಹೀಗಾಗಿ ಆಕ್ರೋಶಗೊಂಡಿರುವ ಗ್ರಾಮಸ್ಥರು ಇದು ಕೇವಲ ಚುನಾವಣೆ ಗಿಮಿಕ್ ಆಗಿದ್ದು ಅಂದಿನ ಆಡಳಿತಾರೋಢ ಸರ್ಕಾರದಲ್ಲಿದ್ದ ಶಾಸಕರ ವಿರುದ್ಧ ಕಿಡಿಕಾರಿದ್ದು ಜನಪ್ರತಿನಿಧಿಗಳಿಂದ ತಮಗೆ ಮೋಸವಾಗಿದೆ ಎಂದು ಅವಲತ್ತುಕೊಂಡಿರುವಂತ ಘಟನೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಮಂಕಳಲೆ ಗ್ರಾಮದಲ್ಲಿ ಕೇಳಿಬಂದಿದೆ ಅಂತ ಏನಂದ ಏ ತಗಿ ನೀನು ಹಾಕಿ ಕೊಡ್ತೀಯಾ ಅಂತ ಈ ಸಿಕ್ಕಿರಿತ್ತು ಅವನಿಗೆ ಹೌದು ಕಳೆದ 25 ವರ್ಷಗಳಿಂದಲೂ ಸಮರ್ಪಕ ರಸ್ತೆ ಇಲ್ಲದೆ ಹೈರಾಣಾಗಿದ್ದ ಸಾಗರ ತಾಲೂಕಿನ ಕೆಲ ಗ್ರಾಮಸ್ಥರು ಗುಣಮಟ್ಟದ ರಸ್ತೆ ನಿರ್ಮಿಸಿ ಕೊಡುವಂತೆ ಜನಪ್ರತಿನಿಧಿಗಳಿಗೆ ಒತ್ತಾಯಿಸುತ್ತಲೇ ಬಂದಿದ್ದರು ಆದರೆ ಕಳೆದ ಬಾರಿ ವಿಧಾನಸಭೆಯ ಚುನಾವಣೆ ಸಂದರ್ಭದಲ್ಲಿ ಎಚ್ಚೆತ್ತ ಪ್ರತಿನಿಧಿಗಳು ಚುನಾವಣೆಯಲ್ಲಿ ಓಟ್ ಪಡೆಯುವ ಉದ್ದೇಶದಿಂದ ಸಾಗರ ಪಟ್ಟಣ ಕೊಂದಿಕೊಂಡಿರುವಂತ ಮಂಕಳಲೆ ಗ್ರಾಮದಿಂದ ಕರ್ಕಿಕೊಪ್ಪ ಸಂಪರ್ಕ ಕಲ್ಪಿಸುವ ರಸ್ತೆಯ ಡಾಂಬರೀಕರಣ ಮಾಡಿ ಕೈ ತೊಳೆದುಕೊಂಡಿದ್ದರು ಈ ಮೂಲಕ ತಾವು ಅಭಿವೃದ್ಧಿ ಪರವೆಂಬಂತೆ ಬಿಂಬಿಸಿಕೊಂಡಿದ್ದರು ಆದರೆ ವಾಸ್ತವದಲ್ಲಿ ಈ ಕಾಮಗಾರಿ ಅತ್ಯಂತ ಕಳಪೆ ಮಟ್ಟದಿಂದ ಕೂಡಿದ್ದು ಇದರಿಂದಾಗಿ ಮತ್ತೆ ಈ ರಸ್ತೆ ತಗ್ಗುಗುಂಡಿಗಳಿಂದ ತುಂಬಿಕೊಂಡು ಹಾಕಿದ್ದ ಡಾಂಬರ್ ಈಗಾಗಲೇ ಕಿತ್ತು ಹೋಗಿದೆ ಹೀಗಾಗಿ ಆಕ್ರೋಶಗೊಂಡಿರುವ ಗ್ರಾಮಸ್ಥರು ಇದು ಕೇವಲ ಚುನಾವಣೆಯಲ್ಲಿ ಲಾಭ ಮಾಡಿಕೊಳ್ಳಲು ಮಾಡಿರೋ ಕೆಲಸವಾಗಿದ್ದು ಇದರಿಂದಾಗಿ ನಮಗೆ ಜನಪ್ರತಿನಿಧಿಗಳು ಮೋಸ ಮಾಡಿದಂತಾಗಿದೆ ಎಂದು ಅವಲತ್ತುಕೊಂಡಿದ್ದಾರೆ ಈ ಕಾರಣ ಇಲ್ಲಿ ಎಲೆಕ್ಷನ್ ಬಂದಿತ್ತು ಅದಕ್ಕಾಗಿ ಎಲ್ಲರ ಜನರ ಕಣ್ಣೋಸ್ತವ ಒಂದು ತಂತ್ರವಾಗಿ ಒಂದು ರೋಡ್ ಅನ್ನು ಆಯ್ಕೆ ಮಾಡಿದ್ದಾರೆ ಆದರೆ ರೋಡ್ ಮಾಡಿ ಒಂದು ತಿಂಗಳು ಕಳೆಯಲಿಲ್ಲ ಒಂದು ಬದಿಯಿಂದ ಅದು ಎದ್ದು ಹೋಗ್ತಾ ಬಂದು ಭಾರಿ ಕಳಪೆ ಕಾಮಗಾರಿ ಮಾಡಿದ್ದಾರೆ ಜನರು ಏನು ನಿರೀಕ್ಷೆ ಇಟ್ಕೊಂಡು ಅದನ್ನು ಖುಷಿ ಮಾಡಿದ್ದಾರೆ ಈ ರೋಡಿನ ಭಾರಿ ವರ್ಷ ಆಯ್ತು ಹಾಳುಬಿಟ್ಟು ಇದಕ್ಕೆ ಒಳ್ಳೆ ರೋಡನ್ನು ಮಾಡಿಕೊಡಿ ಅಂತೇಳಿ ನಾವು ಜನಪ್ರತಿನಿಧಿಗಳನ್ನೆಲ್ಲ ಕೇಳಿಕೊಂಡಾಗ ಇದು ನಮಗೆ ಕಣ್ಣೋಸ್ತಂತ ಮಾಡಿದ್ದಾರೆ ಈ ರೋಡನ್ನು ಮಾಡಿ ಇದು ಭಾರಿ ಹಾಳಾಗಿದೆ ಇದಕ್ಕೆ ನಮಗೆ ಸೂಕ್ತ ಪರಿಹಾರ ಗ್ರಾಮಸ್ಥರಿಗೆ ಈ ಸಂಬಂಧಪಟ್ಟ ಇಲಾಖೆಯವರು ಮಾಡ್ಕೊಡ್ಬೇಕು ಈ ತರ ಕಳಪೆ ಕಾಮಗಾರಿಗಳನ್ನು ಎಲ್ಲೂ ಮಾಡಬಾರದು ನಮಗೆ ನಿಜವಾಗಿ ನ್ಯಾಯ ದೊರಕಿಸಿಕೊಡ್ಬೇಕು ಅಂತ ಹೇಳಿ ಈ ಮಾಧ್ಯಮದ ಮೂಲಕ ಈ ಗ್ರಾಮಸ್ಥರ ಪರವಾಗಿ ಕೇಳ್ಕೊಳ್ತೇವೆ ಮತ್ತೊಂದೆಡೆ ಮಾಜಿ ಮತ್ತು ಹಾಲಿ ಶಾಸಕರ ಹಗ್ಗ ಜಗ್ಗಾಟದಿಂದಾಗಿ ಸಮಸ್ಯೆಗೆ ಮುಕ್ತಿ ಸಿಗದಂತಾಗಿದೆ ಹೀಗಾಗಿ ಸಂಬಂಧಪಟ್ಟವರು ಇನ್ನಾದರೂ ಇತ್ತ ಗಮನ ಹರಿಸಿ ಗ್ರಾಮಸ್ಥರ ಸಮಸ್ಯೆಗೆ ಕಿವಿಕೊಡಬೇಕಿದೆ ಅನ್ನೋದು ಸದ್ಯ ಅವರ ಆಗ್ರಹವಾಗಿದೆ 9 ಲೈವ್ ನ್ಯೂಸ್ ಸಾಗರ